ಗಾಡಿ ಟೈಮ್ ಎಷ್ಟಾಯಿತು 4:30 ಆಯಿತು. ಹ್ಯಾಪಿ ವೀಕೆಂಡ್ ಬರ್ತ್ಡೇ ಟು ಎವ್ರಿವನ್. ಬಾಸ್ ನೋಡಿ ನಮ್ಮ ಫ್ರಾನ್ಸು ಶಾರ್ಟ್ ರೈಡ್ ಪ್ಲ್ಯಾನ್ ಮಾಡಿದ್ದೀವಿ. ಘಾಟ್ ಮಾಡಿ ಇಂಜಿನ್ ಮಾಡಿದ್ವಿ. ಪಕ್ಕ ಲೂಪ್ ಮಾಡಿ ಎಲ್ಲ ರೆಡಿ ಮಾಡಿದ್ದೀವಿ. ಸ್ಟಾರ್ಟ್ ಮಾಡೋಣ. ಪ್ಲ್ಯಾನ್ ಇಷ್ಟೇ ಸಿಂಪಲ್. ನಾನು ಸರಿ ಅನಿಸಿದ್ದ ಅಷ್ಟು ಪ್ಲೇಸ್ ಕೊಡೋಗ್ತಾ ಇದ್ದೀವಿ. ಟೈಮ್ ಬರೋಕ್ಕೆ ಒಳಗೆ ಗಂಟೆ ಬರ್ತಾರೆ. ಎಲ್ಲರೂ ಮಕ್ಕಳ ಒಬ್ಬರೇ ಇಲ್ಲ. ಯಾರು ಹೊರಗುಂಟೆ ಪಾಲ್ಯ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಮಕ್ಕಳು 5 ಗಂಟೆಗೆ ಬಂದ್ಬಿಡ ಅಂದರೆ ಕರೆಕ್ಟಾಗಿ 5 ಗಂಟೆ ಇನ್ನೂ 6 ನಿಮಿಷ ಮುಂಚೆನೇ ಬಂದಿದ್ವಿ. ಒಬ್ಬರೇ ಇಲ್ಲ. Ana. R15 200 RC200 Himalayan last line. Ekra No, ಹೋಗಲ್ಲ. ಬ್ರೇಕ್ಫಾಸ್ಟ್ ಮಾಡ್ತೀವಿ. ಮಂಗಲ ಬೆಂಗಳೂರು ಬೀಚ್. ಈ ಲೈನಲ್ಲಿ ಇರಲ್ಲ.
என்ன ஒரு ஆனந்தம் அந்த கரடி முஞ்சனுக்கு. ನಿಂತರ 4 ವರ್ಷ ಅಂತ ಊರಿಗೆಲ್ಲ ಹೇಳ್ಕೊಂಬರಲ್ಲ. ಎಷ್ಟು ಹೋಗಿದ್ದೆ ಎಚ್ ಪಿ ಮೊಬೈಲ್ ಕೈಯಲ್ಲಿ ಇಟ್ಕೊಂಡಿದ್ದೀನಿ, ರೆಕಾರ್ಡ್ ಬಟನ್ನೇ ಒತ್ತಿಲ್ಲ. ಕಾರಣಿಲ್ಲ. ಫುಲ್ ಟ್ಯಾಂಕ್ ಫೋನ್ ಪೇ ಇದೆಯಾ?
ಅವ್ರು ನೋಡ್ಕೊಂಡು ಹ್ಞೂ ಬಟ್ ವಿರುದ್ಧವಾಗಿ ಕನ್ನಡ ಕಲ್ಲಲ್ಲಿ ತೋರಿಸಿದ ಕಲೆ ಕೊಟ್ಟು ನಡೀತಾ ನಮ್ಮನ್ನು ಕೊಟ್ಟಲ್ಲ ಬಾಜಿ ವಿದ್ಯೆ ನಮ್ಮನ್ನೂರ ಅಕ್ರಮದೆಲ್ಲ ನಮ್ಮ ಕನ್ನಡ ಭಾಷೆ ಅವತ್ತು ನಾನು ಮದನೆಲ್ಲ ಬಂದಿದ್ದಲ್ಲ, ನಾನು ಮದನ್ ಕಾರಲ್ಲಿ ಇಲ್ಲೇ ಬಿಟ್ಟಿದ್ದು. ಯಾಕಲ್ಲ ಬಿಟ್ಟಿದ್ದಾನಲ್ಲ சொல்றோம்ல ಎಲ್ಲವ ಭಾರತ ಇಲ್ಲ ರೈಟಲ್ಲಿ ಹೋಗ್ಬೇಕ. ಕಿಲೋಮೀಟರ್ ಕಮ್ಮಿ ಇದೆ. ಎಷ್ಟು? ಒಂದು 4 ಅವರ್ ಆಗುತ್ತೆ. ಘಾಟ್ ಸೆಕ್ಷನ್ ಏನು ಹೈವೇನಾ? ಯಾರ ಮುಂಡ
ಅಲ್ಲಿ ನೋಡ್ದ ಅದೇ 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 ಕೂಡ ಇದು ಹೊಸ ಗುಡ್ಡ ಯಾವಾಗಿಂದ ಅದೇ ಇರಿ ನೋಡೋಣ ಹೋಗ್ಬಿಟ್ಟ ಮುಂದೆ ನಿಂತ್ಕೊಂತ ನೋಡು ನೋಡು ಹೇ ವಾಟ್ ದ ಫಕ್ ನಾನು ಆದ್ರೂ ಕವರ್ ನೋಡ್ದ ಶಿಷ್ಯ ಅದೇ ನಾವು ಹೊಸ ಗುಡ್ಡ ಅಲ್ಲೇ ಕೂತ ಗಾಡಿ ಚಾನ್ಸ್ ಇಲ್ಲ ಅಪ್ಪ ನಾನು ತೋರಿಸಿಲ್ಲ ಅದು ಕಾಮನ್ ಹಂಗೆ ಇರೋದು ಮತ್ತೆ ಅಲ್ಲೇ ಹೋಗ್ಬೇಕೀಗ ಅದೇ ಹೊಸ ಗುಡ್ಡ ಅನ್ನಲ್ಲ ಕಣ್ಣಲ್ಲಿ ಅಲ್ಲಿ ಮುಂದೆ ಐತೆ ಏನ್ ಸ್ಪಾಟು ಹಾ ಅದಕ್ಕೆ ಹೋಗ್ತಿರೋದು 5 ಕಿಲೋಮೀಟರ್ ಹೋಗ್ತಿರೋದು ಯಾರಿಗೆ ಹೋಗುತ್ತೆ ಅಲ್ಲಿಗೆ ಡಿಸ್ಕಸ್ ಇಲ್ಲ ಅಲ್ಲ ಗುಡ್ಡ ಫೋಟೋ ನೋಡಿದ ನೀನ್ ನಂಬ್ತಿಲ್ಲಪ್ಪ ಹೇಳಿದ್ರೆ ಅಲ್ಲಿ ಗಾಡಿ ಹಚ್ಬೇಕೀಗ ಹಿಂದೆಲ್ಲ ಹೋಗಲ್ಲ ನಂಬಿದ್ರು ಹೋಗಲ್ಲ ಇದಕ್ಕೋರ ಆನಂದ ಕರಡಿಕ್ಕಿ TCS ಅಂತ ಕಡ್ಸ್ಕಿನ ಅವಳ್ದ ಮಮನೆ ಹೆಂಗ ವರ ಅದು ಕನ್ಶು ಹೋಗ್ಬೇಕಾ ಅವ್ರು ಬರ್ಲಿಲ್ಲ ನಮ್ಮ ಪಾಂಡು ಅವರು ಇದ್ರಲ್ಲಿ ನುಂಗ್ತಿದ್ದಾರೆ ಚೆನ್ನಾಗಿದೆ ನೋಡ್ಕೊಳ್ಳಿ ಬರ್ತು ಗುರು ಬರ್ತು ಈಗ ಬರುತ್ತೆ ಟ್ರೈನು ಬರುತ್ತೆ ಈಗ ಹೋಗ್ಬೋದು ಗುರು ಮೂಲೆ ಹೋಗ ಬರ್ಗ ಓಡ್ಸಾನೆ ಲೆಫ್ಟ್ ಹೇಳ್ಕೊಳೋ ಲೆಫ್ಟಿಗೆ ಹೋಗಿ ಸಾಯಿ ಬರ್ತು ಸಾಯಿ